नमस्ते बलिष्ठ भूमि भारत मतलब जीवन वास्तु यूट्यूब चानल स्वागत सुस्वागत बंधु बहुत जन ऐनता केड़ प्रश्न केड़ता सो केड़ प्रश्न प्रश्न कानून उत्तर खंडित याकंद्रेगा अदे सविस्तार वीडियोनबिटी फार एक्सापल हेत यारो कैंकु आग्ने मूल ऐन अंत कहे बे नान ई थिंक वेरी रीसेंटली मुंचे नानी उत्तर को दयु नले वीडियो नोड़ता होंगे निम्हे खंडित निम्ब प्रश्न उत्तर सकते यार वो प्रश्न नन एर तिंगलू कूड़ा नान उत्तर कोलोबिड़ी निम्दू आलरे अटेंड मीनि अंत या प्रश्न बरतान नमेंगे बर्तारं प्रश्न सीनियरिटी वैस हलब्रदारो अली नानु क्लियर माता बर्ता वारे अंतु प्रश्न उत्तर को ऐन सूम्ने हम कंकड़े ईदारू को बट नदेश लाजिकली सैंटिफिकली प्राक्टिकली अर्थ आगे उद्देश्योस्कर नानेनमी एर प्रश्न तक आर प्रश्न समंजस वैज्ञानिक हिन्ले जो वास्तु आधार मेले निम्हे अदर बे सर ज्ञान को अदे नदेश सूम्ने काटाचार को उद्देश्य नन सर को अनालिसिस ओके यार प्रश्न कौ उत्तर सिक्ता निम्हे दयविट्टु हळे एपिसोड नोड़ता होगी हळे एपिसोड खंडित उत्तर को ओके तकोल्ता वास्तु टिप्स तक तुम इंपार्टेंट वास्तु टिप्स ऐन नैनो इवत इपत् इपत्मू इपत् इपत् हाँ इपत् तारीख के युगादि इदे सो साधारण युगादि तिंगळल्लि बर्तादगे वसंत बंद ऋतु राज ता बंद अंत नोड़ी नान मूरने क्लासली कन्नड मीडियम कल्त पद्य इवत्तिगू कूड़ा बर्ता है नन वसंत बंद ऋतु राज ता बंद कूवु जग जग कूवु जग जग अंतु तुम चेना मूरने क्लासली आड़े ननकाचार तक आलमोस्ट आल मोर दैन 42-43 इयर्स हिंदे कल्त पद्य चेनागित्तु अंतर्रे इवत्तिगू कूड़ा नंगे ओंदने क्लासल्लि कल्त पद्य इवत्तिगू कूड़ा नन ज्ञापक बरुत्तदे मूरने क्लासल्लि कल्त पद्य इन्नू ज्ञापक इदे नंगे हत्तने क्लासल्लि कल्त पद्यगळु इवत्तिगू नन ज्ञापक इदे अंतंद्रे एष्टु चेनागित्तु अंतंद्रे अष्टु चेनागित्तु नम्म कालद ओंदु विद्याभ्यास रैट इरलि इवत्तु सो वसंत काल बंदिदे आगिदे हागागि युगादि कूड़ा बर्ता इदे सो युगादियल्लि विशेषवागि याके नावु मावीन तड़ीर तोरण कड़ता हि मावीन एलिया तड़ीर तोरण कड़ता हिवी अंत बे तक वैज्ञानिक हिन्दे तक याके ना विशेषवा स्पेशली ना युगादि हब्ब कड़ती अदल अनेक नम मन नड़ीवंत विशेषगू कर्ती विशेष वो मुंजे आगेबूब मद्वे आगेबूब यो फन आगेबू कूड़ा आ भागती मावीन तड़ीर तोरण कड़ता हिवी याके अंतर नानु हुड़कता हादसा शास्त्र ग्रंथ ओद्ता हादसा तक अंशन अंतर अब सैंटिफिकली कूड़ा प्रूव आगे ऐन मावीन एले ऐन वोट मत मे तुम हसर याके हसर बंदू हृदय के संबंध वो बण हृदय के संबंध बण हेतर यह मावीन एलिया ऐन यार मन्मत मन्मतन ईद महत्व बणली मावीन एलिया बणव महत्व या प्रीति प्रेम हुट हाकते सैंटिफिकली योगिकली अंत नोड़ा ऐन हसर बण्व नोड़ता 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 ऐन निम्ब हृदय आज्ञा हृदय अनाहत चक्र आक्टिवेट आगते अनाहत चक्र आक्टिवेट आयतु अंतर ऐन नमें सो नमें अली केमिकल्स इलाल तुम चेना रिलीज आगते सो यमेंगे हृदय भागली वर्क आगे शुरू सो अलग नमें स्पेशली नम हृदय भागद रोग निरोधक शक्ति हेच्चा होते हैं दिस इज वन ओके थाइमस ग्लैंड अंत करितर सो इंग्लिश नोड़े अली थाइमस ग्लैंड थाइमस ग्लैंड अब केमिकल सेक्रेट माता होते केमिकल नमें हृदय के हृदय बंद थाइमस ग्लैंड बंत आ केमिकल ऐनो अब नमेन नमें रोग निरोधक शक्तिया को नोटू सिंबालिकार अंतर हसर बण नोड़ता इतना एरने कटमा ऐन मरदा यलैन कित अबर्वी यारे
ತೋರಣ ಕಟ್ತಾ ಮಾಡ್ತಾ ಇರ್ತಿರೋ ನಾನಂತೂ ಬೇಕಾದಷ್ಟು ಕಟ್ಟಿದ್ದೀನಿ, ಬೇಗಾದಷ್ಟು ತೋರಣಗಳ ಕಟ್ಟಿದ್ದೀನಿ. ಚಿಕ್ಕ ವಯಸ್ಸಿಂದ ನಮ್ಮ ಅಮ್ಮ ನನಗದನ್ನು ಅಭ್ಯಾಸ ಮಾಡಿಸಿದ್ರು. ನಾನು ತೋರಣ ಎಲ್ಲ ಕಟ್ಟಬೇಕಂತ ಮಾಡಿದ್ರೆ ಏನಾಗೋದು ಅಂದರೆ ಆ ಮಾವಿನ ಎಲೆಯ ಆ ತೊಟ್ಟೇನು ಬರುತ್ತಲ್ಲ ಆ ತೊಟ್ಟಲ್ಲಿ ಬಂದಾಗ ಸ್ವಲ್ಪ ಕೆಮಿಕಲ್ಸ್ ಇರುವಂಥದ್ದು. ಕೆಮಿಕಲ್ಸ್ ಅಂತಂದರೆ ಯಾವ ರೀತಿ ಒಂದು ದ್ರಾವಣ ಆಗುತ್ತೆ, ಆ ದ್ರಾವಣ ಏನಾಗೋದು ನನ್ನ ಕೈಗೆ ಅಲ್ಲಿ ಇಲ್ಲಿ ಹಚ್ಕೊಂಡಾಗ ಸ್ವಲ್ಪ ಸಲ ಇರಿಟೇಷನ್ ಆಗಿದೆ, ಅಂದರೆ ನನಗೆ ಒಂಥರ ಅದು ಇರಿಟೇಷನ್ ಆಗ್ತಾ ಹೋಗ್ತಾ ಇರ್ತದೆ, ತುರಿಕೆ ಬಂದ್ಬಿಡುತ್ತದೆ. ಬಟ್ ಅಲ್ಲಿ ಏನಾಗುತ್ತೆ ಅಂತಂದರೆ ಆ ಎಲೆಯಲ್ಲಿ ಏನಾಗಿರುತ್ತೆ ಅಂದರೆ ತೆಗೆದಾಗ ಏನಾಗುತ್ತೆ ಆ ಎಲೆಯಿಂದ ಆ ದ್ರಾವಣ ಏನು ಸೋರುವಿಕೆ ಆಗುತ್ತಲ್ಲ ಅದರಲ್ಲಿ ಮೂರು ರೀತಿಯಾದಂಥ ಒಂದು ಕೆಮಿಕಲ್ಸ್ಗಳು ರಿಲೀಸ್ ಆಗುತ್ತೆ ಅಂತ ಅಂತಿರ್ತಾರೆ. ಒಂದು ಫ್ಲಾವನಾಯ್ಡ್, ಆಲ್ಕಲೈನ್, ಮತ್ತೊಂದು ಫಿನೈಲ್ ಅಂತಂದ್ಬಿಟ್ಟು. ಫಿನೈಲ್ ಅಂತ ಈ ಫಿನೈಲ್ ಆ ಥರದ್ದು ಸಮಥಿಂಗ್, ಆ ಥರ ಒಂದು ಕೆಮಿಕಲ್ ಏನಾಗುತ್ತೆ ಅಲ್ಲಿಂದ ರಿಲೀಸ್ ಆಗುತ್ತೆ ಅಂತ, ಎಲೆಗಳಿಂದ ರಿಲೀಸ್ ಆಗುತ್ತೆ. ಆದಾಗ ಏನಾಗುತ್ತೆ ಅಂದರೆ ಈ ಋತುಮಾನದಲ್ಲಿ ಬರುವಂಥ ಅನೇಕ ಬ್ಯಾಕ್ಟೀರಿಯಾಸು ವೈರಸ್ನ ಏನಿರುತ್ತೆ ಈ ಒಂದು ಕೆಮಿಕಲ್ಸ್ ಏನು ಮಾಡುತ್ತೆ ಅದು ಅವುಗಳನ್ನು ಕೊಲ್ಲುತ್ತವೆ. ಅರ್ಥ ಆಯ್ತಲ್ಲ. ಮತ್ತೊಂದು ಸೈಂಟಿಫಿಕಲಿ ಅಂತ ನೋಡಕ್ಕೆ ಹೋದಾಗ ಏನಾಗುತ್ತೆ ಅಂತಂದರೆ ಈ ಮಾವಿನ ಎಲೆಯನ್ನು ನಾವು ಕತ್ತರಿಸ್ಕೊಂಬಂದು ಇಟ್ಕೊಂಡ್ರೂ ಕೂಡ ಅದು ಜೀವವನ್ನು ನಮಗೆ ಕೊಡ್ತಾ ಇರುತ್ತೆ, ಹಾಗೆ ನಮ್ಮಿಂದ ಹೋಗುವಂಥ ನಿರ್ಜೀವ ಕಾರ್ಬನ್ ಡೈಆಕ್ಸೈಡನ್ನು ತಗೊಳ್ತಾ ಇರುತ್ತೆ, ನಮಗೆ ಬೇಕಾಗಿರೋ ಆಕ್ಸಿಜನನ್ನು ಕೊಡ್ತಾ ಇರುತ್ತೆ ಅಂತಂದ್ಬಿಟ್ಟು. ಮೂರು ನಾಲ್ಕು ದಿನಗಳ ಕಾಲ ಏನು ಮಾಡುತ್ತದ್ದು ಯಾವ ಭಾಗದಲ್ಲಿ ಕಟ್ಟಿರ್ತೀವೋ ಆ ಭಾಗದಲ್ಲಿ ಬರುವಂತಹ ಹೆಚ್ಚಿನ ಕಾರ್ಬನ್ ಡೈಆಕ್ಸೈಡ್ನ ಅದು ಹೀರ್ಕೊಳ್ಳುತ್ತೆ ಅಂತ, ವಿಷಕಾರಿಕ ಅಂಶವನ್ನು ಗಾಳಿಯಿಂದ ಅದು ಹೀರ್ಕೊಳ್ಳುತ್ತೆ ಅಂತ. ನೋಡಿ ಎಷ್ಟು ಸೈಂಟಿಫಿಕ್ ಆಗಿ ನಮ್ಮವರು ಪ್ಲ್ಯಾನ್ ಮಾಡಿದ್ದಾರೆ ಇದನ್ನು ಅಂತಂತಂದರೆ, ಈಗ ಒಂದು ಮದುವೆ ಆಗಿರ್ಬೋದು, ಒಂದು ಮುಂಜಿ ಆಗಿರ್ಬೋದು, ಅಥವಾ ಒಂದು ಏನೇ ಒಂದು ವಿಶೇಷ ಕಾರ್ಯಗಳಾದಾಗ ಆದಾಗ ಏನಾಗುತ್ತೆ ಅಂದರೆ ಆ ಭಾಗದಲ್ಲಿ ಜನಗಳು ಹೆಚ್ಚಾಗಿ ಸೇರಿಕೊಳ್ತಾರೆ. ಹೆಚ್ಚಾಗಿ ಸೇರಿಕೊಂಡಾಗ ಏನಾಗುತ್ತೆ ಅಂತಂದರೆ ಆ ಭಾಗದಲ್ಲಿ ಆಕ್ಸಿಜನನ್ನು ಎಷ್ಟು ತಗೊಳ್ತಾರೋ ಅಷ್ಟೇ ಕಾರ್ಬನ್ ಡೈಆಕ್ಸೈಡನ್ನು ಬಿಡ್ತಾ ಹೋಗ್ತಾರೆ. ಕಾರ್ಬನ್ ಡೈಆಕ್ಸೈಡನ್ನು ಬಿಡ್ತಾ ಇದ್ದಂಗೆ ಆಕ್ಸಿಜನ್ ರೀಪ್ಲೇಸ್ ಆಗ್ತಾ ಇರಬೇಕು. ಆಗೋದಕ್ಕೆ ಏನಾದರೂ ಲೇಟ್ ಆಯಿತು ಅಂತಂದರೆ ಏನಾಗ್ಬಿಡುತ್ತೆ, ಜನಗಳಿಗೆ ಆ ಒಂದು ನೈರ್ಮಲ್ಯ ಜಾಸ್ತಿ ಆಗ್ಬಿಡುತ್ತೆ, ವಾಯು ನೈರ್ಮಲ್ಯ ಜಾಸ್ತಿ ಆಗ್ಬಿಡುತ್ತೆ. ಸೊ ಇದು ಆಗಬಾರ್ದು ಅನ್ನೋದಕ್ಕೋಸ್ಕರ ಭಗವಂತ ಕೊಟ್ಟಿರೋಂಥ ವಿಶೇಷವಾದಂಥ ಒಂದು ಕೊಡುಗೆ ಯಾವುದು ಅಂತಂದರೆ ಈ ಮಾವಿನ ಎಲೆಗಳು. ಮಾವಿನ ಎಲೆಗಳು ಜೊತೆಗೆ ಅಲ್ಲಿ ಬೇವಿನ ಕೂಡ ಕಟ್ಕೊಳ್ತೀವಿ. ಯಾಕಂದರೆ ಬೇವು ಅಂತಂದರೆ ಗೊತ್ತಲ್ಲ, ಸಿಹಿ ಕಹಿ ಇರಲೇಬೇಕು ಜೀವನದಲ್ಲಿ. ಸಿಹಿ ಕಹಿ ಇದ್ರೇ ಜೀವನದಲ್ಲಿ ಕಷ್ಟ ಸುಖ ಎಲ್ಲದಕ್ಕೂ ಕೂಡ ಸಮಭಾಗವಾಗಿ ನಾವು ತೆಗೆದುಕೊಂಡು ಹೋಗಬೇಕು ಅನ್ನೋ ದ್ಯೋತಕವಾಗಿ ನಾವು ಏನು ಮಾಡ್ತೀವಿ, ಬೇವಿನ ಎಲೆ ಜೊತೆಗೆ ಬೇವು ಬೆಲ್ಲವನ್ನು ಹಬ್ಬದಿಂದ ನಾವು ಸವಿತೀವಿ. ಬಟ್ ಇಲ್ಲಿ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇರ್ಬೇಕಾರೆ, ಎಸ್ಪೆಷಲಿ ಈ ಮಾವಿನ ಎಲೆ ಬಗ್ಗೆ ಮಾತಾಡ್ಬೇಕಾರೆ, ಇದೇನು ಮಾಡುತ್ತೆ ಅಂದರೆ ವಾಯುವಿನಲ್ಲಿ ಕಲುಷಿತಗೊಂಡಂಥ ಆ ಗಾಳಿಯನ್ನೆಲ್ಲ ತಾನು ಹೀರ್ಕೊಂಡು ನಮ್ಗೇನು ಮಾಡುತ್ತೆ, ಉತ್ತಮವಾದಂಥ ಗಾಳಿಯನ್ನು ಕೊಡುತ್ತೆ. ಇದನ್ನು ಹೀಗೆ ನೋಡೋಕ್ಕೆ ಹೋದಾಗ ಏನಾಗುತ್ತೆ ಅಂತಂತಂದರೆ ನಾವು ಮಾವಿನ ಎಲೆಗೆ ನಾವೇನು ಮಾಡ್ತೀವಿ, ವಿಶೇಷವಾಗಿ ಲಕ್ಷ್ಮೀ ಸ್ಥಾನವನ್ನು ಕೊಡ್ತೀವಿ. ಯಾಕೆ ಅಂತಂದರೆ ಎಲ್ಲಿ ಸ್ವಸ್ಥ ಇರುತ್ತೋ ಅಲ್ಲಿ ಸ್ವಚ್ಛತೆ ಇರುತ್ತೆ, ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಲಕ್ಷ್ಮಿಯ ಆವಾಸ ಸ್ಥಾನ ಆಗುತ್ತೆ. ಓಕೆ, ಸೊ ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿದೆ, ಕ್ಲೀನ್ಲಿನೆಸ್ ಇಸ್ ನೆಕ್ಸ್ಟ್ ಟು ಗಾಡ್ಲಿನೆಸ್ ಅಂತ ಅಂದ್ಬಿಟ್ಟು. ಎಲ್ಲಿ ಶುದ್ಧ ಇರುತ್ತೋ ಅಲ್ಲಿ ಪರಿಶುದ್ಧವಾದಂಥ ಭಗವಂತನ ಅನುಗ್ರಹ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ವಾತಾವರಣ ಶುದ್ಧಿಗೊಳಿಸುವಂಥ ಮಹತ್ತರವಾದ ಕಾರ್ಯವನ್ನು ಯಾವ್ದು ತೆಗೆದುಕೊಂಡಿದೆ, ಈ ನಮ್ಮ ಮಾವಿನ ಎಲೆ. ಹಾಗಾಗಿ ಈ ಹಬ್ಬದ ಹರಿದಿನಗಳಲ್ಲಿ ವಿಶೇಷವಾಗಿ ನಮ್ಮ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಮಾವಿನ ಎಲೆ ತೋರಣ ಕಟ್ಟಿಸ್ತಾರೆ. ಕಟ್ಕೊಳ್ಳಿ, ಇದರ ವೈಜ್ಞಾನಿಕ ಹಿನ್ನೆಲೆಯನ್ನು ತಿಳ್ಕೊಳ್ಳಿ, ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾರೆ. ಮತ್ತೊಬ್ಬರು ಕೇಳ್ತಾ ಇದ್ದಾರೆ ಪ್ರಶ್ನೆ ಅಂತಂದಾಗ, ಆಗ್ನೇಯ ಭಾಗದಲ್ಲಿ ಪಿಟ್ಟಿದ್ರೆ ಅಂದರೆ ಲೆಟ್ರಿನ್ ಪಿಟ್ಟಿದ್ರೆ ಏನು ತೊಂದರೆ ಆಗುತ್ತೆ, ಸೊ ಅದಕ್ಕೆ ಏನು ಪರಿಹಾರ, ಈಗಾಗಲೇ ಹೇಳಿದ್ದೀನಿ ಏನಂತಂದರೆ ಸಂಪಿದ್ರೆ ಯಾವ ರೀತಿ ತೊಂದರೆ ಆಗುತ್ತೋ ಅದಕ್ಕೆ ಎರಡರಷ್ಟು ಮೂರು ಪಟ್ಟಷ್ಟು ಜಾಸ್ತಿ ಏನಾಗುತ್ತೆ ಅಂದರೆ ನಿಮಗೆ ಮನೆಯಲ್ಲಿ ಶುಭ ಕಾರ್ಯ ನಡೆಯುವಂಥದ್ದು ಭಾಳ ಕಷ್ಟ ಆಗುತ್ತೆ. ಎರಡನೇದು ಮನೆಯಲ್ಲಿ ಒಂದು ಲಕ್ಷುರಿ ಅಂತಾರೆ ವೈಭೋಗವನ್ನು ಅನುಭವಿಸೋದಕ್ಕೆ ಅನಾನುಕೂಲವಾಗಿ ಆಗ್ತಾ ಇರುತ್ತೆ. ಹಾಗೆಯೇ ದಿನದಿಂದ ದಿನಕ್ಕೆ ಹೋಗ್ತಾ ಜೀವನನ ಸಾಗಿಸೋದಕ್ಕೆ ಬೇಕಾಗಿರುವಂಥ ಹಣಕಾಸಿನ ಅವಶ್ಯಕತೆಗೂ ಕೂಡ ಖಂಡಿತವಾಗೂ ಕೂಡ ತೊಂದರೆ ಆಗಿ ಆಗುತ್ತೆ. ಸೊ ಇದನ್ನೆಲ್ಲನೂ ಕೂಡ ಆ ನಿಮ್ಮ ಭಾಗದಲ್ಲಿ ಆಗ್ನೇಯ ಭಾಗದಲ್ಲಿರುವಂಥ ಆ ಸೆಪ್ಟಿಕ್ ಟ್ಯಾಂಕಿಂದ ತೊಂದರೆಗಳಾಗ್ತಾ ಇರುತ್ತೆ. ಇದನ್ನು ಪರಿಹರಿಸ್ಕೊಳ್ಳೋಕ್ಕೆ ಅಂತಂದರೆ ಅದನ್ನು ಶಿಫ್ಟ್ ಮಾಡೋದು ಒಳ್ಳೆಯದು, ಶಿಫ್ಟ್ ಮಾಡೋಕ್ಕಾಗಲಿಲ್ಲ ಅಂತಂತಂದಾಗ ಏನು ಹೇಳ್ತೀನಿ, ಅಲ್ಲಿ ಸಾಧಾರಣವಾಗಿ ಆಗ್ನೇಯ ಭಾಗದಲ್ಲಿ ಅಂತ ಬಂದಾಗ ಏನಾಗುತ್ತೆ, ಆಗ್ನೇಯ ಅಂತಂತಂದಾಗ ನಾವೇನು ಮಾಡ್ತೀವಿ, ತಾಮ್ರವನ್ನು ತೆಗೆದುಕೊಳ್ತೀವಿ. ಯಾಕಂದರೆ ಅಗ್ನಿಯ ತತ್ವವನ್ನು ಸುತ್ತಿಸೋದು ತಾಮ್ರ. ಹಾಗಾಗಿ ಆ ಏನು ಪಿಟ್ಟೇನು ಮಾಡಿದ್ರು ಅದು ಸುತ್ತಲೂ ಕೂಡ ನೀವು ಕಡಿಮೆ ಅಂತಂತಂದ್ರೆ 9 ಇಲ್ಲ 12 ರೌಂಡು ಆ ಕಾಪರನ್ನು ಸುತ್ತೋದ್ರಿಂದನೂ ಕೂಡ ನಿಮಗೇನಾಗುತ್ತೆ ಅಲ್ಲಿಂದ ಬರುವಂಥ ನೆಗೆಟಿವ್ ಎನರ್ಜಿ ಡಿಸ್ಚಾರ್ಜ್ ಆಗುತ್ತೆ. ಮತ್ತೊಂದು ಏನು ಮಾಡ್ಬೋದು ಅಂದರೆ ಆ ಭಾಗದ ಮೇಲುಗಡೆಗೆ ಎಲ್ಲಿ ನಿಮಗೆ ಇದೇನು ಗೊತ್ತಿರುತ್ತಲ್ಲ ಅಲ್ಲಿ ಆ ಪಿಟ್ಟು ಅದರ ಮೇಲೆ ಕವರ್ ಏನು ಮಾಡಿರ್ತಲ್ಲ ಆದಷ್ಟು ಗಾಳಿ ಆಚೆ ಹೋಗೋ ರೀತಿಯಲ್ಲಿ ಅದಕ್ಕೆ ವ್ಯವಸ್ಥೆ ಮಾಡಿಕೊಡಿ, ಇಲ್ಲದಿದ್ರೆ ಮಣ್ಣು ಕಲುಷಿತ ಆಗ್ತಾ ಹೋಗುತ್ತೆ. ಆಮೇಲಿಂದ ಹೇಳ್ತಾರೆ 3 ತಿಂಗಳಿಗೂ 6 ತಿಂಗಳಿಗೂ ಎಷ್ಟು ಬೇಕು ತುಂಬ ಅಷ್ಟು ಬೇಕಾ ಕೆಮಿಕಲನ್ನು ಹಾಕಿ ಡ್ರೈ ಮಾಡಿ ಅದನ್ನು ಡಿಸ್ಪೋಸ್ ಮಾಡಿ. ಓಕೆ, ಇಷ್ಟನ್ನು ಮಾಡ್ಕೊಳ್ತಾ ಹೋಗಿ.
ಕ್ಲೀನಾಗಿ ಇಟ್ಕೊಳ್ಳಿ ಜಾಗ. ಕ್ಲೀನಾಗಿ ಇಟ್ಕೊಂಡ್ರೆ ಈಗ ತಾನೇ ಹೇಳ್ತಾ ಇದ್ದೆ, ಕ್ಲೀನ್ಲಿನೆಸ್ ಇಸ್ ನೆಕ್ಸ್ಟ್ ಗಾಡ್ಲಿನೆಸ್ ಅಂತ ಅಂದ್ಬಿಟ್ಟು ಅರ್ಥ ಆಯ್ತಲ್ಲ. ಸೊ ಇದನ್ನು ಮಾಡ್ಕೊಳ್ಳೋದು. ಮತ್ತೊಬ್ಬರು ಪ್ರಶ್ನೆ ಏನು ಅಂತಂದ್ರೆ, ಉತ್ತರದಲ್ಲಿ ಮೇನ್ ಡೋರ್ ಇದೆ, ಅದು ಎದುರುಗಡೆಗೆ ಸ್ಟೇರ್ ಕೇಸ್ ಇದೆ, ಅದು ಅದರಿಂದ ಏನಾದ್ರು ತೊಂದರೆ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಮೇನ್ ಡೋರ್ಗೆ ಎದುರುಗಡೆಗೆ ಸ್ಟೇರ್ ಕೇಸ್ ಇತ್ತು ಅಂತಂದ್ರೆ ತೊಂದರೆ ಆಗೇ ಆಗುತ್ತೆ. ಯಾವ ತರ ತೊಂದರೆ ಆಗುತ್ತೆ? ಇವಾಗ ನಾನು ಹಿಂಗೆ ಇದ್ದೀನಿ, ಸೊ ಇದು ನನ್ನ ಬಾಯಿ, ನನ್ನ ಬಾಯಿಗೆ ಆಹಾರ ಹೋಗ್ಬೇಕು. ಇಲ್ಲಿಗೆ ಏನಾದ್ರು ನಾನು ನಿನ್ನ ಕೈ ಇಟ್ಕೊಂಡ್ರೆ ಏನಾಗುತ್ತೆ? ಒಂದು ಹಿಂಗೆ ಹಾಕೋಬೇಕು, ಇಲ್ಲ ಹಿಂಗೆ ಹಾಕೋಬೇಕು. ಹಿಂಗೆ ತಿನ್ನೋಕ್ಕಾಗತ್ತಾ? ಆಗಲ್ಲ, ಕಷ್ಟ ಆಗತ್ತಲ್ವಾ? ಸೊ ಅದೇ ರೀತಿ ನಿಮಗೇನಾಗುತ್ತೆ, ನಿಮ್ಮ ಮನೆಗೆ ಬರುವಂಥ ಎನರ್ಜಿ ಅಡ್ಡ ಇತ್ತು ಅಂತಾರೆ, ಒಂದು ಹಿಂಗೆ ಬರಬೇಕು ಇಲ್ಲ ಹಿಂಗೆ ಬರಬೇಕು. ಸೊ ಇದಾಗ್ತಾ ಇರುತ್ತೆ, ಸರಿಯಾಗಿ ಗಮನಿಸಿ. ಎದುರುಗಡೆಗೆ ಇದೆಯಾ ಅಥವಾ ಮೇನ್ ಡೋರ್ ಬಿಟ್ಟು ಪಕ್ಕದಲ್ಲಿದೆಯಾ ಅಂತ. ಮೇನ್ ಡೋರ್ ಬಿಟ್ಟು ಅಕ್ಕಪಕ್ಕದಲ್ಲಿ ಇತ್ತು ಅಂತಂದರೆ ತೊಂದರೆ ಇಲ್ಲ. ಎದುರುಗಡೆಗೆ ಇತ್ತು ಅಂತಂತಂದರೆ ಮನೆಗೆ ಬರುವಂಥ ಎನರ್ಜಿ ಕಡಿಮೆ ಆಗುತ್ತೆ, ಶ್ರಮ ಪಟ್ಕೊಂಡು ಬರುತ್ತೆ. ಈಸಿಯಾಗಿ ಬರೋದಿಲ್ಲ, ಶ್ರಮ ಪಟ್ಕೊಂಡು ಬರುತ್ತೆ. ಯಾವಾಗ ನಿಮ್ಮ ಮನೆಗೆ ಬರುವಂಥ ಎನರ್ಜಿನೇ ಶ್ರಮ ಪಟ್ಕೊಂಡು ಬರುತ್ತೋ, ನಿಮಗೆ ಸಿಗುವಂಥ ಎನರ್ಜಿ ಕೂಡ ಶ್ರಮ ಪಟ್ಕೊಂಡೇ ಹೋಗುತ್ತೆ. ನೀವು ಏನಾಗುತ್ತೆ, ಜೀವನದಲ್ಲಿ ಹೆಚ್ಚಿನ ಶ್ರಮವನ್ನು ಪಡಬೇಕಾಗುತ್ತೆ ಹೊರತು ಯಾವುದನ್ನು ಕೂಡ ಸುಲಭವಾಗಿ ಸಾಧನೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಇದನ್ನು ನೋಡ್ಕೊಳ್ಳಿ. ಓಕೆ, ಹೀಗಿದ್ದಾಗ ಆ ಎನರ್ಜಿಯನ್ನು ಜಾಸ್ತಿ ಎಳ್ಕೊಳಕ್ಕೆ ನಾನು ಏನು ಮಾಡ್ಬೋದು ಅಂತಂದರೆ, ನಿಮ್ಮ ಮನೆಯ ಮೇನ್ ಡೋರ್ ಮುಂಭಾಗ ಏನಿರುತ್ತಲ್ಲ, ಮುಂಭಾಗದಲ್ಲಿ ನೀವು ಹಾಕುವಂಥ ಆ ಫ್ಲೋರ್ ಮ್ಯಾಟ್ ಏನಿರುತ್ತಲ್ಲ, ಅದು ಬ್ಲ್ಯಾಕ್ ಕಲರ್ ಅಥವಾ ಬ್ಲೂ ಕಲರ್ ಇದ್ದು, ಆ ಭಾಗದಲ್ಲಿ ಮೇಲ್ಗಡೆಗೆ ಆಚೆ ಕಡೆಗೆ ಒಂದು ಬ್ಲೂ ಕಲರ್ ಬಲ್ಬನ್ನು ಉರಿಸೋದ್ರಿಂದ ಯು ವಿಲ್ ಗೋಯಿಂಗ್ ಟು ಅಟ್ರಾಕ್ಟ್ ಮೋರ್ ಆಫ್ ದಟ್ ಪಾಸಿಟಿವ್ ಎನರ್ಜಿ. ಅರ್ಥ ಆಯ್ತಲ್ಲ? ಸೊ ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಕೊಡ್ತಾ ಹೋಗಲಿ ಅಂತ ಕೇಳ್ಕೊಳ್ತಾ, ನಮಸ್ತೆ, ಜೈ.